ಓಕೆ ವೀಕ್ಷಕರೇ, ಒಂದು ಒಳ್ಳೆ ಹಾಡು ಕೇಳ್ಕೊಂಡ್ಬಂದ್ವಿ. ಇನ್ನೊಬ್ರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಬನ್ನಿ. ಹಾಯ್. ಹಲೋ ಸರ್, ನಿಮ್ಮ ಹೆಸರು? ಶ್ರಾವಣಿ ಪಾಟೀಲ್. ಶ್ರಾವಣಿ, ಓಕೆ. ಶ್ರಾವಣಿ ಅವರು ಏನು ಸ್ಟಡಿ ಮಾಡ್ತಿದ್ರ ಇಲ್ಲಿ? ಸೆಕೆಂಡ್ ಇಯರ್ ಪಿ ಯು ಸಿ ಆರ್ಟ್ಸ್. ಸೆಕೆಂಡ್ ಇಯರ್ ಪಿ ಯು ಸಿ ಆರ್ಟ್ಸ್ ಅಂತೆ. ಸೊ ಓಕೆ, ಶ್ರಾವಣಿ ಅವರು ತುಂಬ ಚೆನ್ನಾಗಿ ಹಾಡಾಡ್ತೀರಂತ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. ಒಂದು ಹಾಡಾಡಿ ಯಾವುದಾದ್ರು ಸೂಪರ್ ಆಗಿರೋದು. सहारे दे, दिल को ठिकाने दे, नए बहाने दे, ख्वाबों की बारिशों को मौसम के तमाने दे, अपने कर्म की कर दाए, कर दे इधर भी तो निकाहे, सुन रहा है ना तो ಸೂಪರ್ ಆಗಿ ಹಾಡಾಡಿದ್ರು. ಓಕೆ, ಮ್ಯೂಸಿಕ್ ಕಲಿತೀರಾ? ನೋ ಸರ್. ಓ, ಮ್ಯೂಸಿಕ್ ಟ್ರೈನಿಂಗ್ ತಗೊಳ್ಳುವಂತೆ ಆದ್ರೂ ಕೂಡ ಸೂಪರ್ ಆಗಿ ಹಾಡಾಡಿದ್ರು. ಓಕೆ, ಮತ್ತೆಲ್ಲ ಹಾಬೀಸ್ ಇದೆ ನಿಮ್ಗೆ? ಮುಚೆ ಪಾಯಿಂಟ್ ಲಿಖನಾ ಪಸಂದ್ ಹೇ, ಆರ್ ಆರ್ ಸ್ಟಡಿ ಕರ್ನಾ ಪಸಂದ್ ಹೇ, ಬುಕ್ಸ್ ರೀಡ್ ಕರ್ನಾ ಪಸಂದ್ ಹೇ, ಆರ್ ಸ್ಪೀಚ್ ದೇನಾ ಪಸಂದ್ ಹೇ. ಓ, ಫುಲ್ ದೊಡ್ಡ ಲಿಸ್ಟ್ ಹೇಳ್ಬಿಟ್ರು. ಸರಿ, ಸ್ಟಡಿ ಮಾಡೋದು, ಸ್ಪೀಚ್ ಹೇಳೋದು, ಸೊ ತುಂಬಾ ಇಷ್ಟ ಅಂತೆ. ಸೊ ಓಕೆ ಓಕೆ, ಶ್ರಾವಣಿ ಅವರು ಇವತ್ತಿನ ಸಂಚಿಕೆಯಲ್ಲಿ ಯಾರಿಗೋಸ್ಕರ ಸಾಂಗ್ ಡೆಡಿಕೇಟ್ ಮಾಡೋಕೆ ಇಷ್ಟಪಡ್ತೀರಾ? ಪೇರೆಂಟ್ಸ್ಗೋಸ್ಕರ. ಯಾವ ಸಾಂಗು? ಯಶ್ ಅವ್ರದ್ದಾ? ಓಕೆ, ಶ್ರಾವಣಿ ಅವರು ಅವ್ರ ಪೇರೆಂಟ್ಸ್ಗೋಸ್ಕರ ಯಶ್ ಅವರ ಯಾವ್ದಾದ್ರು ಒಂದು ಒಳ್ಳೆ ಹಾಡ್ನ ಪ್ಲೇ ಮಾಡೋಕೆ ಹೇಳಿದ್ದಾರೆ. ಶ್ರಾವಣಿ ಅವ್ರಿಗೋಸ್ಕರ ಮತ್ತೆ ಅವ್ರ ಪೇರೆಂಟ್ಸ್ಗೋಸ್ಕರ ಒಂದು ಸೂಪರ್ ಆಗಿರೋ ಹಾಡ್ನ ನಾನು ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ನೀನೆ ನೀನೆ ನೀನೆ